ಕೃಷ್ಣ ಕೃಷ್ಣ, ಹೇ ಕೃಷ್ಣ ಕೃಷ್ಣ, ಹರೇ ಕೃಷ್ಣ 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 ಹರೇ ಕೃಷ್ಣ, ಸರ್ವಂ ಗೋವಿಂದಮಯಂ ಸರ್ವಂ ಗೋವಿಂದಮಯಂ. ಭಕ್ತರೇ, ನಿಸ್ವಾರ್ಥದಿಂದ ಭಜನೆ ಮಾಡುವ ನಿಜವಾದ ಭಕ್ತ ಸಿಕ್ಕಿದರೆ ಅವನಿಗೆ ನನ್ನ ಬಳಿಯಿರುವ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನೊಪ್ಪಿಸಿ ನಾನು ಆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಐಕ್ಯಳಾಗಬೇಕೆಂದು ಹಂಬಲಿಸುತ್ತಿದ್ದೇನೆ. ಹಾ, ಕೋಟ್ಯಾಂತರ ರೂಪಾಯಿ? ಎಷ್ಟೋ ಊರುಗಳನ್ನು ಸುತ್ತಿದರೂ ನಿಜವಾದ ಭಕ್ತನೊಬ್ಬ ಇದುವರೆಗೂ ಸಿಕ್ಕಲೇ ಇಲ್ಲ. ಆ ಕೃಷ್ಣ ಪರಮಾತ್ಮ ಅಂಥ ಭಕ್ತನನ್ನು ಯಾವಾಗ ಕರುಣಿಸುತ್ತಾನೋ ಏನೋ. ಭಕ್ತ ಮಹಾಶಯರೇ, ಇನ್ನು ನಾನು ವಿಶ್ರಾಂತಿಗೆ ಹೋಗುವೆ. ಲಿಂಗಪ್ಪ, ಭಕ್ತರೆಲ್ಲರಿಗೂ ತಲೆಗೆರಡು ಚಿನ್ನದ ಕಾಸು ಕೊಡಪ್ಪ. ಆಗ್ಲಿ ತಾಯಿ. ಕೃಷ್ಣ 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 ಕೃಷ್ಣ. ನಮ್ಮ ಯಜಮಾನ್ರಿಗೆ ಕೈ ಮೇಲೆ ಕೈ ಹೊಡ್ತಾನೆ ಇದೆಯಲ್ಲ. ನನ್ನ ಮಗಳಿಗೆ ಯಾಕೆ ತಟ್ಟೆಲ್ ತಗೊಂಡು ಹೋಗ್ಬಿಡು. ಆದಷ್ಟು ಬೇಗ ಆ ಕಾಲನ್ನು ಬರುತ್ತೆ. ಬರುತ್ತೆ ಬರುತ್ತೆ, ಹೋಗಮ್ಮ. ಸುಳ್ಳನ್ನ ಮಗನೇ. ಹೌದ್ರಿ, ಸಕ್ಕರೆ ಗಿರುವೆ ಮುತ್ಕೊಂಡ ಹಾಗೆ ಊರಿನ ಜನ ಎಲ್ಲ ಅಲ್ಲೇ ತುಂಬಿಕೊಂಡಿದ್ದಾರೆ. ನೀವ್ ಹೇಗಾದ್ರೂ ಮಾಡಿ ಆ ಸರ್ವಂ ಗೋವಿಂದಮಯ ಮೀರಾಬಾಯಿ ಭಜನೆ ಮಾಡಿ ಅವಳು ನಿಮ್ಮನ್ನ ನಂಬೋ ಹಾಗೆ ಮಾಡ್ರಿ. ಆಯ್ತು. ಅಯ್ಯೋ, ಎದ್ದೇಳ್ರಿ ಮೇಲೆ. ಆಗ್ಲಿ ಅಂದ್ರೆ ಆಗಲ್ಲ. ನೀವ್ ಹೇಗಾದ್ರೂ ಮಾಡಿ ಅವಳನ್ನ ಮೆಚ್ಚಿ ನೀವೇ ನಿಜವಾದ ಭಕ್ತಾಗ್ರೇಸರ ಅನ್ನೋ ನಂಬಿಕೆ ಹುಟ್ಟಿಸಿ ಅವಳ ಹತ್ರ ಇರೋ ಆಸ್ತಿ ಪಾಸ್ತಿನೆಲ್ಲ ನಮ್ಮನೆ ತಗೊಂಬಂದ್ಬಿಡ್ರಿ. ಆಯ್ತು, ನೀ ಹೇಳಿದ ಮೇಲೆ ಆಯ್ತು ಬಿಡು. ಸರ್ವಂ ಗೋವಿಂದಮಯಂ ಸರ್ವಂ ಗೋವಿಂದಮಯಂ ಗೋವಿಂದ ಗೋವಿಂದ ಅಷ್ಟೇನ ಗೋವಿಂದ.